ಅನ್ಬಹುದು. ಇದು ಕೊನೆ ನಾಟಕನು ಅಂತ ತಿಳ್ಕೋಬಹುದು. ಅದೇ ಮೆಚ್ಚಿ ಹನುಮಜಿ ಬಸವಕ್ಕ ಅವರಿಗೆ ನಾನು ತುಂಬಾ ಋಣಿಯಾಗಿದ್ದೆ. ನಾವು ಇಲ್ಲಿ ಕೆಲಸ ಮಾಡಿ ಹೋಗ್ಬೇಕಂತ ಬಂದಿ ನೋಡಪ್ಪ. ಬಹಳ ಮೈ ತೆಗಿಯಾಕತ್ತಿತ್ತು ಬತ್ತದಾಗ ಡೇಡೆ ಅದಕ್ಕೆ ಬಂದಿದ್ದು. ಆತ್ಮ ಜಳಕ ಮಾಡ ಹೇಗೆ ಬುದ್ಧಿವಂತು ಕೊಲೆಗಾರಿ, ನೀನು ತಂದ ಹಾಲು ಕುಡಿಯುವುದೆಂದರೆ ಕಾಲ್ಕೂಟ ವಿಷ ಕುಡಿದಂತೆ ಸರಿ. ನೀನು ನಾಗರ ಹಾವಿನ ಸಾಕಿಯವನು. ನಿನ್ನ ಮಗನನ್ನು ಕಿತ್ತೂರ ಈರಮ್ಮ ದತ್ತಕ ತೆಗೆದುಕೊಳ್ಳಲಿಲ್ಲವೆಂದು ಹುಮಸನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾನು ಅವರ ಬಣದವನೆಂದು ಸೇರು ತೀರಿಸಿಕೊಂಡಿಯ. ನೀನು ಯಮನ ಅಣ್ಣ, ಹಾಸ್ಯದ ತವರವಣೆಯಾಗಿರುವಿ. ನೀವಿಬ್ಬರು ಗೌಡರ ಕುಲಕ್ಕೆ ಕೊಂದು ತಂದಿರಿ. ನಿಮಗೆ ನಿಮ್ಮವರೇ ಬೇಸರಾದರೆ ಈ ನಿಮ್ಮ ಮೋಸಗಾರಿಕೆ ನನಗೆ ಮೊದಲೇ ತಿಳಿದರೆ ನಿಮ್ಮ ರುಂಡಗಳನ್ನು ಈಗಲಾದರೂ ಒಂದು ಗಳಿಗೆ ಬಿಟ್ಟು ನೋಡಿ. ಪಾಡಿ ಬಾಯಿ ಬಂಟ ಗಂಟಲಲ್ಲಿರುವಂತೆ ಏಕೆ ಉಳಿದುಕೊಳ್ಳುವೆ? ಸುಮ್ಮನೆ ಕೊಟ್ಟದ್ದನ್ನು ತಂದು ಹೇಳಿದ್ದನ್ನು ಕೇಳಿ ನಡೆದುಕೊಂಡರೆ ಏನಾದರೂ ಮಾಡಿ ನಿನ್ನ ಜೀವವನ್ನು ಉಳಿಸಿಕೊಳ್ಳುವುದು. ನೀನು ನಾಗರ ಹಾವಿನ ಜಾತಿಯವನು. ನಿನ್ನ ಮಗನನ್ನು ಕೆತ್ತೂರ ವೀರಮ್ಮ ದಕ್ಕದಾಗ ತೆಗೆದುಕೊಳ್ಳಲಿಲ್ಲವೆಂದು ಹುಮ್ಮಸನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾನು ಅವರ ಬಣದವನೆಂದು ಸೇಡು ತೀರಿಸಿಕೊಂಡಿಯ. ನೀನು ಯಮನ ಅಣ್ಣ, ಪಟ್ಟಿಯ ಮಗನೇ ಏತಕ್ಕೆ ಬಾಯಿಗೆ ಬಂದಂಗೆ ಯಾಕೆ ಹೋದ್ರತು ರಾಯ? ಸುಮ್ಮನೆ ನಿಂದ್ರ ಏನ್ರ ತಿಂಡಿಗಿನ್ನಾಗ ಬೇಕೇನ? ಈ ನೀಚ ಗೌಡರೆಂದರೆ ಕೊಳತು ಹೊಲಸು ನಾರುವ ಮನಸ್ಸಿನ ನರಿಗಳನ್ನು ತಿಳಿಯುತ್ತದೆ. ಹುಚ್ಚಿಗೆ ನೆಚ್ಚಿದ ಹೇಳಿ ಕಂಡ ಸತ್ತನವೆಂದರೆ ಎದುರಿಗೆ ಬಂದಿರಬೇಕು. ನೀನೇನು ಕಂಡಸರೆ ಹೊಟ್ಟಿಯ ಮಗನೇ ಏತಕ್ಕೆ ಮಗಳಿ? ಮನೆಗೆ ಬಂದ ಬಾಗಿಲಲ್ಲಿ ಒದಿಯ ಹೋಗಲಿಗೆ ಏನನ್ನಬೇಕು? ಗುಂಟನ್ನು ಗೆಳೆಯವನೆಂದು ಹಾಲು ಕೊಡಲಿಕ್ಕೆ ಹೋಗಿ ಹಾವಾಯ್ತ ಮುಂದೆ ಮಗ. ನಾವು ಬರುವವರಿಗೆ ಅವರು ಚೆನ್ನಾಗಿ ಒಳಗೆ ಕೊಡ್ತೀವಿ.
ನನ್ನ ಕೊನೆ ಇಚ್ಛೆ ಏನೆಂದರೆ ನಿನ್ನ ಸೈನ್ಯವನ್ನೆಲ್ಲ ಸಿದ್ಧ ಮಾಡು, ನನ್ನ ಕೈಯಲ್ಲಿ ಕತ್ತಿಯನ್ನು ಕೊಡು, ನಾನು ಕಾದುತ್ತಲೇ ಸಾಯುವೆ. ಹೀಗೆ ಹೇಳಿ ಎತ್ತಿ ಸಾಯಬಾರದು. ಹಸಿವಾಗಿದ್ರೆ ಹಾಲು ಕುಡಿ. ಹೊರಗೇಳಿ ನೀನು ತಂದ ಹಾಲು ಕುಡಿಯುವುದೆಂದರೆ ಕಾಲು ಕೂಟ ವಿಷ ಕುಡಿದಂತೆ ಸರಿ. ಅರೆ ನನ್ನ ಕಣ್ಣಿಗೆ ನಿನ್ನ ಕೈ ಮರಿಯನ್ನು ತೋರಿಸಬೇಡ. ನಿನ್ನ ತಾಯಿ ಸತ್ತ ನೋಡು. ಸಾಯಿ, ಎಲ್ಲರೂ ಒಂದರೊಂದು ಸಾಯುವವರೇ, ನಾನು ಸಾಯುತ್ತೇನೆ. ನಿಮ್ಮ ನಿಜವಾದ ಹಗೆಯು ಆನಂದದಿಂದ ಬೆಳೆಯುತ್ತಿದ್ದಾನೆ. ಅವನ ಉಗುರು ಸಹ ನಿಮ್ಮ ಕಣ್ಣಿಗೆ ಬೀಳುವುದು. ಹೇಳಿರಿ, ನಾನು ಹೇಳುವ ಮಾತು ಲಕ್ಷವಷ್ಟು ಕೇಳಿರಿ. ನಿಮ್ಮ ನಿಮ್ಮ ಎದೆಯ ಹರಗೆಯ ಮೇಲೆ ಬರೆದಿಡಿರಿ. ನಿಮ್ಮೊಳಗೆ ಜಗಳಾಡಬೇಡಿರಿ. ಒಟ್ಟಾಗಿರಿ. ಬಾಂಧವರೇ, ಹಜಿರಿಯರೇ, ತರುಣರೇ, ವೃದ್ಧರೇ ಹಾಗೂ ಮುದ್ದು ಮಕ್ಕಳೇ, ನಾನು ಸತ್ಯನೆಂದು ನೀವು ಹೆಂಗಸರಂತೆ ಹಾಡಿ ಹಾಡಿ ಅಳುತ್ತ ಹೇಡಿಗಳಾಗಿದ್ದೀರಿ. ಸಾವಿಗೆ ಅಂಜಬೇಡಿ. ಒಬ್ಬ ರಾಯಣ್ಣ ಹೋದರೆ ಮನೆ ಮನೆಗೆ ರಾಯಣ್ಣ ಹುಟ್ಟದೆ, ಅಂದರೆ ನನ್ನ ಎದೆಯು ಬೇಯುವುದು. ನನಗೆ ಆನಂದದಿಂದ ಅಪ್ಪಣೆ ಕೊಡಿರಿ, ಕರ್ನಾಟಕ